ಈ ಉಜಿರೆಯ ಆಸುಪಾಸು ಈ ಧರ್ಮಸ್ಥಳ ಆಗಿರ್ಬೋದು, ಆ ಕಡೆ ಚಾರ್ಮಾಡಿ ಆಗಿರ್ಬೋದು, ಬಹುಮುಖ್ಯವಾಗಿ ಈ ಚಿತ್ರ ಮಂದಿರದಲ್ಲಿ 50 ದಿನ ಪ್ರದರ್ಶನ ಕಂಡ ಏಕೈಕ ಸಿನಿಮಾ ಅಂತ ಹೇಳಿದ್ರೆ ಇಲ್ಲಿಗೆ ಬರಬೇಕಾದ್ರೆ ಸುಮಾರು 100-150 ದಿನಗಳು ಕಳೀತಾ ಇತ್ತು. ಬೆಳಗಿನ ಆಟದಲ್ಲಿ ವಯಸ್ಕರ ಚಿತ್ರಗಳನ್ನ ಪ್ರದರ್ಶನ ಮಾಡಲಾಗ್ತಾ ಇತ್ತು. ಕೋಸ್ಟಲ್ ಕನ್ನಡ ವೀಕ್ಷಿಸಿರುವ ಎಲ್ಲಾ ಸ್ನೇಹಿತರುಗಳು ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ ಉಜಿರೆಯಲ್ಲಿದ್ದಂತಹ ಸಂಧ್ಯಾ ಟಾಕೀಸ್ ನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನೀಡ್ತಾ ಇದ್ದೀವಿ. ಈ ಉಜಿರೆ ಎಲ್ಲಿದೆ ಅಂತೇಳಿ ಬಹುತೇಕರಿಗೆ ಗೊತ್ತಿದೆ, ಆದ್ರೆ ಗೊತ್ತಿಲ್ಲದವರಿಗೆ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಈ ಉಜಿರೆ ಇರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದ ಪಕ್ಕದಲ್ಲಿ. ಉಜಿರೆ ಅನ್ನೋದೊಂದು ಗ್ರಾಮ, ಧರ್ಮಸ್ಥಳಕ್ಕಿಂತ ಸುಮಾರು ಒಂದು 20 ಕಿಲೋಮೀಟರ್, ಬೆಳ್ತಂಗಡಿಯಿಂದ ಸುಮಾರು 7 ಕಿಲೋಮೀಟರ್. ಈ ಮಧ್ಯದಲ್ಲಿ ಇರೋದೇ ಉಜಿರೆ. ಇದೀಗ ನೀವು ಸ್ಕ್ರೀನ್ ಮೇಲೆ ಏನ್ ನೋಡ್ತಾ ಇದ್ದೀರೋ ಇದೇ ಸಂಧ್ಯಾ ಚಿತ್ರ ಮಂದಿರ. ಒಂದು ಕಾಲದಲ್ಲಿ ಉಜಿರೆ ಸೇರಿದಂತೆ ಇದರ ಸುತ್ತಮುತ್ತಲಿನ ಚಿತ್ರ ಪ್ರೇಮಿಗಳನ್ನು ರಂಜಿಸಿದ್ದಂತಹ ಚಿತ್ರ ಮಂದಿರ. ಆದ್ರೆ ಇದೀಗ ಸಂಧ್ಯಾ ಟಾಕೀಸ್ ಇಲ್ಲ. 2010 ಬಳಿಕ ಈ ಚಿತ್ರ ಮಂದಿರದಲ್ಲಿ ಸಿನಿಮಾ ಪ್ರದರ್ಶನವನ್ನು ಸ್ಥಗಿತ ಮಾಡಲಾಗಿದೆ. ಪ್ರಸ್ತುತ ಈ ಕಟ್ಟಡ ಕೂಡ ಇಲ್ಲ. ಈ ಒಂದು ಚಿತ್ರ ಮಂದಿರ ಅದೆಷ್ಟೋ ಮಂದಿಗೆ ಮನರಂಜನೆಯನ್ನ ನೀಡಿದೆ. ಯಾಕಂತ ಹೇಳಿದ್ರೆ ಈ ಉಜಿರೆಯ ಆಸುಪಾಸು ಈ ಧರ್ಮಸ್ಥಳ ಆಗಿರ್ಬೋದು, ಆ ಕಡೆ ಚಾರ್ಮಾಡಿ ಆಗಿರ್ಬೋದು, ನೆರಿಯ ಹೀಗೆ ಒಂದಿಷ್ಟು ಭಾಗಗಳ ಜನರು ಸಿನಿಮಾವನ್ನು ನೋಡಬೇಕಾದ್ರೆ ಅವರು ಈ ಸಂಧ್ಯಾ ಚಿತ್ರ ಮಂದಿರಕ್ಕೆ ಬರಬೇಕಾಗಿತ್ತು. ಆದರೆ ಇದೀಗ ಈ ಸಂಧ್ಯಾ ಚಿತ್ರ ಮಂದಿರ ಇಲ್ಲ. ಈಗ ಅವರು ಸಿನಿಮಾವನ್ನು ನೋಡಬೇಕಾದ್ರೆ ಒಂದ ಬೆಳ್ತಂಗಡಿಗೆ ಹೋಗಬೇಕು. ಬೆಳ್ತಂಗಡಿ ಅಂತ ಹೇಳಿದ್ರೆ ಉಜಿರೆಗಿಂತ ಸುಮಾರು 7-8 ಕಿಲೋಮೀಟರ್. ಬೆಳ್ತಂಗಡಿ ಸಿಟಿಯಲ್ಲೇ ಚಿತ್ರಮಂದಿರ ಇಲ್ಲ, ಬದಲಾಗಿ ಬೆಳ್ತಂಗಡಿಗಿಂತ ಈ ಕಡೆ ಪುತ್ತೂರು ಮಂಗಳೂರಿಗೆ ಬರುವಂತಹ ದಾರಿ ಮಧ್ಯೆ ಸಂತೆಕಟ್ಟೆ ಅನ್ನೋ ಒಂದು ನಿಲ್ದಾಣವಿದೆ. ಅದರ ಮುಂಭಾಗದಲ್ಲೇ ಇರೋದೇ ಭಾರತ್ ಟಾಕೀಸ್. ಅದೇನೇ ಇರಲಿ, ಆದರೆ ಪ್ರಸ್ತುತ ಸಂಜೆ ಚಿತ್ರಮಂದಿರವಿಲ್ಲ. ಒಂದು ಕಾಲದಲ್ಲಿ ಈ ಚಿತ್ರಮಂದಿರದಲ್ಲಿ ಉತ್ತಮವಾದಂಥ ಸಿನಿಮಾಗಳು ಪ್ರದರ್ಶನವಾಗ್ತಾ ಇತ್ತು. ಸತ್ಯ ಹರಿಶ್ಚಂದ್ರ ರೀರಿಲೀಸ್ ಆದಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಮೊದಲ ಪ್ರದರ್ಶನವಾಗಿ ಪ್ರದರ್ಶನ ಕಂಡಿದ್ದು ಇದೇ ಸಂಧ್ಯಾ ಚಿತ್ರಮಂದಿರದಲ್ಲಿ. ಮಂಗಳೂರು ಪುತ್ತೂರು ಯಾವ ಚಿತ್ರಮಂದಿರಗಳಿಗೂ ಬಂದಿಲ್ಲ, ಬದಲಾಗಿ ಸಂಧ್ಯಾ ಚಿತ್ರಮಂದಿರಕ್ಕೆ ಬಂದಿತ್ತು. ಸುಮಾರು ಒಂದು 2-3 ವಾರಗಳ ಪ್ರದರ್ಶನ ಕೂಡ ಕಂಡಿತ್ತು. ಅಷ್ಟೇ ಅಲ್ಲದೆ ನಿನಗಾಗಿ, ಬೊಂಬಾಟ್ ಹೀಗೆ ಒಂದಿಷ್ಟು ಸಿನಿಮಾಗಳು ಇದೇ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡಿದೆ. ಬಹುಮುಖ್ಯವಾಗಿ ಈ ಚಿತ್ರಮಂದಿರದಲ್ಲಿ 50 ದಿನ ಪ್ರದರ್ಶನ ಕಂಡ ಏಕೈಕ ಸಿನಿಮಾ ಅಂತ ಹೇಳಿದ್ರೆ ಅದು ಮುಂಗಾರು ಮಳೆ. ಹೀಗಾಗಿ ಇದೇ ಚಿತ್ರಮಂದಿರದಲ್ಲಿ ಮುಂಗಾರು ಮಳೆಯ ಸಂಭ್ರಮವಾಗಿ ಎಲ್ಲರಿಗೂ ಸಿಹಿ ತಿಂಡಿಯನ್ನು ವಿತರಣೆ ಕೂಡ ಮಾಡಲಾಗಿತ್ತು. ಇದಕ್ಕೂ ಮೊದಲು ಯಾವ ಸಿನಿಮಾ ಅಲ್ಲಿ 50 ದಿನ ಪ್ರದರ್ಶನ ಕಂಡಿಲ್ಲ, ಇದಾದ ಬಳಿಕವೂ ಯಾವ ಸಿನಿಮಾ ಕೂಡ 50 ದಿನ ಪ್ರದರ್ಶನ ಕಂಡ ಉದಾಹರಣೆಯೇ ಇಲ್ಲ. ಯಾಕಂತ ಹೇಳಿದ್ರೆ ಆ ಕಾಲದಲ್ಲಿ ರೀಲ್ ಇದ್ದರಿಂದಾಗಿ ಮಂಗಳೂರಿನಲ್ಲಿ ಒಂದು 100 ದಿನ, ಅದಾದ್ಮೇಲೆ ಪುತ್ತೂರಿನಲ್ಲಿ ಒಂದು 50 ದಿನ, ಅದಾದ ಮೇಲೆ ಬರ್ತಿದ್ದಿದ್ದು ಇದೇ ಉಜಿರೆ ಅಥವಾ ಬೆಳ್ತಂಗಡಿಯ ಚಿತ್ರಮಂದಿರಕ್ಕೆ. ಹೀಗಿರ್ಬೇಕಾದ್ರೆ ಇಲ್ಲಿಗೆ ಬರಬೇಕಾದ್ರೆ ಸುಮಾರು 100-150 ದಿನಗಳು ಕಳೀತಾ ಇತ್ತು. ಹೀಗಾಗಿ ಇದೇ ರೀಲನ್ನ ಮತ್ತೆಲ್ಲಿಗೋ ಕೊಂಡೊಯ್ಯಬೇಕಾಗಿತ್ತು. ಹೀಗಾಗಿ ಈ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣ್ತಿದ್ದು ಕೇವಲ 1-2 ವಾರಗಳಷ್ಟೇ. ಇನ್ನೊಂದು, 2000 ಕಾಲಘಟ್ಟದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ 3 ಪ್ರದರ್ಶನಗಳಲ್ಲಿ ಹೊಸ ಸಿನಿಮಾ, ಬೆಳಗಿನ ಆಟದಲ್ಲಿ ಹಳೆಯ ಸಿನಿಮಾಗಳನ್ನು ಪ್ರದರ್ಶನ ಮಾಡಲಾಗ್ತಾ ಇತ್ತು. ಈ ಪೈಕಿ ಒಂದಿಷ್ಟು ಚಿತ್ರಮಂದಿರಗಳಲ್ಲಿ ಬೆಳಗಿನ ಆಟದಲ್ಲಿ ವಯಸ್ಕರ ಚಿತ್ರಗಳನ್ನು ಪ್ರದರ್ಶನ ಮಾಡಲಾಗ್ತಾ ಇತ್ತು. ಈ ಪೈಕಿ ಉಜಿರೆಯ ಸಂಧ್ಯಾ ಟಾಕೀಸ್ ಕೂಡ ಒಂದು. ಬೆಳ್ತಂಗಡಿಯ ಭಾರ ಚಿತ್ರಮಂದಿರದಲ್ಲಿ ಇವಾಗಲೂ ಅಷ್ಟೇ, ಮಾರ್ನಿಂಗ್ ಶೋ ಇಲ್ಲ. ಶುಕ್ರವಾರ, ಶನಿವಾರ, ಸೋಮವಾರ ಈ 3 ದಿನವಷ್ಟೇ ಬೆಳಗಿನ ಪ್ರದರ್ಶನವನ್ನು ಮಾಡಲಾಗುತ್ತೆ. ಇದನ್ನು ಹೊರತುಪಡಿಸಿ ಮಿಕ್ಕುಳಿದ 4 ದಿನ ಮಾರ್ನಿಂಗ್ ಶೋ ಇರಲ್ಲ, ಕೇವಲ 3 ಆಟಗಳಷ್ಟೇ. ಆದರೆ ಸಂಧ್ಯಾ ಚಿತ್ರಮಂದಿರದಲ್ಲಿ ದಿನ 4 ಆಟ, 3 ಪ್ರದರ್ಶನ ಹೊಸ ಸಿನಿಮಾ, ಮಾರ್ನಿಂಗ್ ಶೋ ಮಾತ್ರ ವಯಸ್ಕರ ಸಿನಿಮಾ. ಅದೇನೇ ಇರಲಿ, ಒಂದು ಕಾಲದಲ್ಲಿ ತುಳುನಾಡಿನಲ್ಲಿ ಸುಮಾರು 100-100 ಚಿತ್ರಮಂದಿರಗಳಿದ್ದವು. ಆದರೆ ಪ್ರಸ್ತುತ ಕೇವಲ 20-30 ಚಿತ್ರಮಂದಿರಗಳಷ್ಟೇ ಉಳ್ಕೊಂಡಿದೆ. ಈ ಇತಿಹಾಸದ ಪುಟಗಳನ್ನು ಸೇರಿಕೊಂಡಂಥ ಚಿತ್ರಮಂದಿರಗಳಲ್ಲಿ ಉಜಿರೆಯ ಸಂಧ್ಯಾ ಚಿತ್ರಮಂದಿರ ಕೂಡ ಸೇರಿಕೊಂಡಿದೆ.
ಇದೇ ರೀತಿಯ ಮತ್ತೊಂದು ಚಿತ್ರಮಂದಿರದ ಮಾಹಿತಿಯನ್ನ ಕೊಡ್ತೀವಿ, ಅದು ಮುಂದಿನ ಭಾಗದಲ್ಲಿ. ನಮಸ್ಕಾರ. ಈ ಉಜಿರೆಯ ಆಸುಪಾಸು ಈ ಧರ್ಮಸ್ಥಳ ಆಗಿರ್ಬೋದು, ಆ ಕಡೆ ಚಾರ್ಮಾಡಿ ಆಗಿರ್ಬೋದು, ಬಹುಮುಖ್ಯವಾಗಿ ಈ ಚಿತ್ರಮಂದಿರದಲ್ಲಿ 50 ದಿನ ಪ್ರದರ್ಶನ ಕಂಡ ಏಕೈಕ ಸಿನಿಮಾ ಅಂತ ಹೇಳಿದ್ರೆ ಇಲ್ಲಿಗೆ ಬರಬೇಕಾದ್ರೆ ಸುಮಾರು 100-150 ದಿನಗಳು ಕಳೀತಾ ಇತ್ತು. ಬೆಳಗಿನ ಆಟದಲ್ಲಿ ವಯಸ್ಕರ ಚಿತ್ರಗಳನ್ನ ಪ್ರದರ್ಶನ ಮಾಡಲಾಗ್ತಾ ಇತ್ತು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.